ಪಟ್ಟ ಹಾಗೆ ಜಯಮುತ್ತು ಉಪಚುನಾವಣೆ ಅಭ್ಯರ್ಥಿಯಾಗೋದಕ್ಕೆ ಒಪ್ತಾ ಇಲ್ಲ. ಎಸ್, ಇದೀಗ ಬಿಗ್ ಬ್ರೇಕಿಂಗ್ ಬರ್ತಾ ಇದೆ. ನಿಖಿಲ್ ಬಿಟ್ಟು ಯಾರೇ ಅಭ್ಯರ್ಥಿಯಾದ್ರೂ ಕೂಡ ಅಲ್ಲಿ ಗೆಲ್ಲೋದಕ್ಕೆ ತುಂಬಾ ಕಷ್ಟ. ಈ ಸತ್ಯ ಚನ್ನಪಟ್ಟಣದ ಎಲ್ಲಾ ನಾಯಕರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಚನ್ನಪಟ್ಟಣಕ್ಕೆ ನಿಖಿಲ್ ಇರ್ಲಿ ಅಂತ ಜಯಮುತ್ತು ಅವರು ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಯಮುತ್ತು ಉಪಚುನಾವಣೆ ಅಭ್ಯರ್ಥಿಯಾಗೋದಕ್ಕೆ ಪಕ್ಕ ಒಪ್ಕೊಳ್ತಾ ಇಲ್ಲ. ಯಾಕಂದ್ರೆ ನಿಖಿಲ್ ಬಿಟ್ಟು ಯಾರಾದ್ರೂ ಆ ಕ್ಷೇತ್ರಕ್ಕೆ ಅಭ್ಯರ್ಥಿಯಾದ್ರೆ ಖಂಡಿತವಾಗ್ಲೂ ಗೆಲ್ಲೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಈ ಸತ್ಯವನ್ನ, ಈ ಹೇಳಿಕೆಯನ್ನ ಎಲ್ಲರೂ ಕೂಡ ಒಪ್ಕೊಳ್ತಾರೆ. ಹಾಗೆ ಎಲ್ಲಾ ನಾಯಕರಿಗೂ ಕೂಡ ಇದು ಗೊತ್ತಿರುವಂತ ವಿಚಾರ. ಹಾಗಾಗಿ ಜಯಮುತ್ತು ಚನ್ನಪಟ್ಟಣಕ್ಕೆ ನಿಖಿಲ್ ಅವರೇ ಇರ್ಲಿ, ಅವರೇ ನಿಂತ್ಕೊಳ್ಳಿ ಈ ಒಂದು ಕ್ಷೇತ್ರಕ್ಕೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿಖಿಲನ್ನ ಬಿಟ್ರೆ ಯಾರೇ ನಿಂತ್ಕೊಂಡ್ರು ಕೂಡ, ಸಿಪಿ ಯೋಗೀಶ್ವರ್ ನಿಂತ್ಕೊಂಡ್ರು ಕೂಡ ಗೆಲ್ಲೋದಕ್ಕೆ ಕಷ್ಟ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಅಸೋಸಿಯೇಟ್ ಎಡಿಟರ್ ಆಗಿರುವಂತಹ ಸ್ವಾಮಿಗೌಡ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಸ್ವಾಮಿಗೌಡ, ಇದೀಗ ಚನ್ನಪಟ್ಟಣ ಉಪಚುನಾವಣೆ ಹೇಗೆ ನಡೀತಾ ಇದೆ, ಇದ್ರ ಕಸರತ್ತುಗಳೇನು, ಇದ್ರ ಬಗ್ಗೆ ಹೇಳಿಕೆ ನೀಡೋದಾದ್ರೆ? ಹಾ ಡಯಾನ, ಚನ್ನಪಟ್ಟಣ ಉಪಚುನಾವಣೆಗೆ ಇನ್ನು ದಿನಾಂಕ ನಿಗದಿಯಾಗಿಲ್ಲ. ಆದ್ರೆ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಈಗಾಗಲೇ NDA ಮೈತ್ರಿಕೂಟ ಮತ್ತು ಕಾಂಗ್ರೆಸ್ ನಡೆದ ಒಂದು ನಿಷ್ಕರ್ಷ ಈಗಾಗಲೇ ಆಗಿದೆ. ಈ ಮಧ್ಯೆ ಕಾಂಗ್ರೆಸ್ ನಿಂದ ಯಾರೇ ಅಭ್ಯರ್ಥಿ ಆದ್ರೂ ನಾನೇ ಅಭ್ಯರ್ಥಿ ಅಂತ DCM DK ಶಿವಕುಮಾರ್ ಹೇಳಿದ್ರ ನಂತರ ಮೈತ್ರಿಕೂಟದಲ್ಲಿ ಅಭ್ಯರ್ಥಿ ಯಾರಾಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಚಲನ ಮೂಡಿತ್ತು. ಈ ನಡುವೆ ಸಿಪಿ ಯೋಗೇಶ್ವರ್ ನಾನೇ ಮೈತ್ರಿಕೂಟದ ಅಭ್ಯರ್ಥಿ ಆಗ್ತೀನಿ ಅಂತ ಹೇಳಿದಾಗ ಅದಕ್ಕೆ ಕುಮಾರಸ್ವಾಮಿ ಅವರು ಒಪ್ಪಿಲ್ಲ. ಯಾಕೆಂದ್ರೆ ಚನ್ನಪಟ್ಟಣ ಹೇಳಿ ಕೇಳಿ JDS ನ ಕ್ಯಾಂಡಿಡೇಟ್ ಅಭ್ಯರ್ಥಿ ಇರ್ತಕ್ಕಂಥ ಪ್ರದೇಶ, ಅಲ್ಲಿ ನಾನೇ MLA ಆಗಿದ್ದೆ. ನಾನು ರಾಜೀನಾಮೆ ಕೊಟ್ಟು ಸಂಸದನಾಗಿ ಇಲ್ಲಿ ಬಂದ್ಮೇಲೆ ಅದೇನಿದ್ರು ಚನ್ನಪಟ್ಟಣ JDS ಗೆ ಉಳಿಬೇಕು, ಹಾಗಾಗಿ JDS ನಿಂದ ನಾನು ಒಬ್ಬ ಕಾರ್ಯಕರ್ತನಾರು ನಿಲ್ಸಿ ನಾನು ಇಲ್ಲಿ ಗೆಲ್ಲಿಸ್ಕೊಂಡ್ ಬರ್ತೀನಿ ಅಂತ ಹೇಳಿದ ನಂತರ ಈಗ ದೆಹಲಿಯಲ್ಲಿ BJP ಹೈಕಮಾಂಡ್ ನಡ್ಡಾ ಮತ್ತು ಏನು ಅಮಿತ್ ಶಾ ಅವರು ಇದ್ದಾರೆ ಅವ್ರ ಜೊತೆ ನಡೆದಂತ ಚರ್ಚೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ನೀವೇ ಅಭ್ಯರ್ಥಿ, ನಿಮ್ಮ JDS ನಿಂದ ಅಭ್ಯರ್ಥಿ ಆಗ್ಲಿ, ಒಂದ್ ವೇಳೆ ಆತರ ಏನಾದ್ರು ಯೋಗೇಶ್ವರ್ನೇ JDS ಅಭ್ಯರ್ಥಿಯಾಗಿ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆ ಬರ್ತದೆ. ಆಗ ಕುಮಾರಸ್ವಾಮಿ ಅವ್ರು ಇಲ್ಲ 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 ಯಾವ್ದೇ ಕಾರಣಕ್ಕೂ ನಾನು ಯೋಗೇಶ್ವರ್ಗೆ ಬಿಟ್ಕೊಡೋದಿಲ್ಲ, ಯೋಗೇಶ್ವರ್ ಈಗಾಗಲೇ ಅಭ್ಯರ್ಥಿ ಆಗಿದ್ದಾರೆ, ಅವರು ಏನು ಎಲೆಕ್ಷನ್ ಅಲ್ಲಿ ತಗೊಂಡಿದ್ದಾರೆ ಅದನ್ನು ನೋಡಿ, ಅವರ ಇದು ಅವ್ರ ಕಡೆ ಸ್ನೇಹಿತರು ಏನು ಅವರ ಕಾರ್ಯಕರ್ತರು ಎಲ್ಲ ಕಾಂಗ್ರೆಸ್ಗೆ ಹೋಗಿದ್ದಾರೆ, ಹಾಗಾಗಿ JDS ನ ಇಲ್ಲಿ ಪಡೆ ಭದ್ರವಾಗಿದೆ. ಆ ಕಾರಣದಿಂದ ನಾನು JDS ನ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ನಿಲ್ಲಿಸಿ ನಾನು ಗೆಲ್ಸ್ಕೊಂಡ್ ಬರ್ತೀನಿ ಅಂತ ಒಂದು ಮಾತು ಕೊಟ್ಟಾಗ BJP ಹೈಕಮಾಂಡ್ ಸಹ ಅದಕ್ಕೆ ಕುಮಾರಸ್ವಾಮಿ ಅವರಿಗೆ JDS ಅಭ್ಯರ್ಥಿನೇ ಆಗ್ಲಿ ಅಂತ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರ್ತದೆ. ಈ ಮಧ್ಯೆ JDS ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅಂದಾಗ ಅಲ್ಲಿ ಜಿಲ್ಲಾ JDS ಅಧ್ಯಕ್ಷ ಮತ್ತು ಕುಮಾರಣ್ಣನ ಬಲಗೈ ಮಂಟ ಜಯಮುತ್ತು ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಿತ್ತು. ಕುಮಾರಣ್ಣನಿಗೂ ಜಯಮುತ್ತುವನ್ನೇ ಕ್ಯಾಂಡಿಡೇಟ್ ಮಾಡ್ಬೇಕು ಅನ್ನೋ ಒಂದು ಇದ್ಬಿಟ್ಟು, ಆದ್ರೆ ಇವತ್ತು FreeDM TV ನೇರವಾಗಿ ಜಯಮುತ್ತು ಅವ್ರನ್ನ ಮಾತಾಡಿಸಿದಾಗ ಜಯಮುತ್ತು ಅವರು ಓಪನ್ ಆಗಿ ಹೇಳಿದ್ದಾರೆ, ಇಲ್ಲ ಇಲ್ಲಿ ಚನ್ನಪಟ್ಟಣದಲ್ಲಿ ಏನಿದ್ರು ನಿಖಿಲೇ ಕ್ಯಾಂಡಿಡೇಟು, ನಿಖಿಲ್ ನಿಶ್ಚಯವಾಗಿ ಅವರೇ ಕ್ಯಾಂಡಿಡೇಟ್ ಆಗ್ತಾರೆ, ನಿಖಿಲ್ ಬಿಟ್ರೆ ಬೇರೆ ಯಾರು ಇಲ್ಲಿ ಗೆಲ್ಲಕ್ ಸಾಧ್ಯ ಇಲ್ಲ, ಹಾಗಾಗಿ ನಿಖಿಲ್ ಅವರೇ ಕ್ಯಾಂಡಿಡೇಟ್ ಅಂತ ಒಂದು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ನಿಖಿಲ್ಗೆ ಚನ್ನಪಟ್ಟಣ ಚುನಾವಣಾ ಕಣ ಪಕ್ಷ ಆಗಿದೆ. ಯಾಕೆಂದ್ರೆ ಮಂಡ್ಯದಲ್ಲೂ ಇದೇ ರೀತಿ ಆಯ್ತು, ಮಂಡ್ಯದಲ್ಲೂ ಬೇರೆ ಬೇರೆ ಅಭ್ಯರ್ಥಿಗಳು ಲೋಕಸಭಾ ಚುನಾವಣೆಗೆ ಬಂದಾಗ ಅಂತಿಮವಾಗಿ ಕುಮಾರಸ್ವಾಮಿ ಅವರ ಹೆಸರು ಬರ್ತದೆ, ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಆಗ್ತಾರೆ, ಕಡೆ ಕ್ಷಣದಲ್ಲಿ ನಿಖಿಲ್ ಅವರು ಇಲ್ಲಿ ಅಭ್ಯರ್ಥಿ ಆಗೋದು ಅಚ್ಚರಿಯ ಬೆಳವಣಿಗೆ ಅಂತ ಹೇಳ್ಬೋದು ಡಯಾನ. ಸ್ವಾಮಿಗೌಡ, ಅಂದ್ರೆ ಈಗ ಕಳೆದ ಚುನಾವಣೆಯಲ್ಲೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಸತತವಾಗಿ JDS ಅವರೇ ತಮ್ಮ ಕಾರ್ಯವೈಖರಿ ತೋರಿಸ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಅವರೇ ಏನಾದ್ರೂ ಮಣೆ ಹಾಕ್ತಾ ಇದ್ದಾರಾ JDS ಗೆ ಅನ್ನುವಂತ ವಿಚಾರ? ಇಲ್ಲ ಡಯಾನ, ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಏಕೆಂದ್ರೆ ವರದೇಗೌಡರು ಅಂತ ಹಿಂದೆ ಮಾಜಿ ಸಚಿವರು ಇದ್ರು, ಅವರು ದೇವೇಗೌಡರು ದತ್ತುಪುತ್ರ ಅಂತ ಹೇಳ್ತಾ ಇದ್ರು ವರದೇಗೌಡರನ್ನ. ಆ ಕಾಲದಿಂದಲೂ JDS ಗೆ ಇಲ್ಲಿ ಜನತಾದಳಕ್ಕೆ ಅದರಲ್ಲೂ ದೇವೇಗೌಡರ ಪರವಾದಂತ ಅಭ್ಯರ್ಥಿಗಳೇ ಗೆದ್ದು ಬಂದಿರೋದು. ಆ ಕಾರಣದಿಂದ ಬಹಳ ಹಿಂದಿನಿಂದಲೂ ಒಂದು 5-6 ಚುನಾವಣೆಗಳನ್ನು ಅಂದ್ರೆ ಒಂದು 20-30 ವರ್ಷಗಳ ಹಿಂದಿನಿಂದಲೂ JDS ದೇವೇಗೌಡರ ಪರಿವಾರಕ್ಕೆ ಅಲ್ಲಿ ಅಭ್ಯರ್ಥಿಗಳು ದೇವೇಗೌಡರ ಪರವಾದ ಅಭ್ಯರ್ಥಿಗಳಿಗೆ ಅಲ್ಲಿ ಗೆಲುವಾಗಿದೆ. ಈಗ ಯಾವಾಗ ಕುಮಾರಸ್ವಾಮಿ ಅವರೇ ನಿಂತ್ಕೊಂಡ್ರು ಅಲ್ಲಿ, ಕುಮಾರಸ್ವಾಮಿ ಅವರು ಇವರ ವಿರುದ್ಧ ಯಾರು ಸನ್ಮಾನ್ಯ ಯೋಗೀಶ್ವರ ವಿರುದ್ಧ ಗೆದ್ದಿದ್ದಾರೆ, ಹಾಗಾಗಿ ಯೋಗೀಶ್ವರ್ ನಿಂತಿದ್ರು ಅವ್ರು ಗೆಲುವನ್ನ ಸಾಧಿಸಿದ್ದಾರೆ. ಹಾಗಾಗಿ ಯಾರೇ ಬಂದ್ರು ಅಲ್ಲಿ ಚನ್ನಪಟ್ಟಣದಲ್ಲಿ ಜನ ದೇವೇಗೌಡರ ಕುಟುಂಬದ ಕೈ ಹಿಡಿತಾರೆ ಅನ್ನೋದು ಜನ ಗೊತ್ತಿದೆ. ಅದು ಎಲ್ಲಾ ಹಿಂದಿನ ಎಲ್ಲಾ ಚುನಾವಣೆಗಳ ಫಲಿತಾಂಶಗಳನ್ನ ಒಟ್ಟಾರೆ ಪರಿಗಣಿಸಿ BJP ಹೈಕಮಾಂಡ್ JDS ಗೆ ಮಣೆ ಆಗ್ತಾ ಇದೆ ಡಯಾನ. ಎಸ್ ಸ್ವಾಮಿಗೌಡ, ಟಿಕೆಟ್ ಗಿಟ್ಟಿಸುವಲ್ಲಿ ಈಗ ಸದ್ಯ ಸಿಪಿ ಯೋಗೀಶ್ವರ್ ಅವರು ಅಂದ್ರೆ ಕೈ ತಪ್ಪು ಹೋಗಿದೆ ಟಿಕೆಟ್. ಹಾಗಾದ್ರೆ ಸಿಪಿ ಯೋಗೀಶ್ವರ್ ಅವರ ಮುಂದಿನ ನಡೆ ಏನು? ಈಗ ಸಿಪಿ ಯೋಗೇಶ್ವರ್ ಈಗ ಸದ್ಯಕ್ಕೆ ನಾನು ಬಂಡಾಯ ಅಭ್ಯರ್ಥಿಯಾಗಿ ಯಾರೇ ಅಭ್ಯರ್ಥಿ ಆದ್ರೂ ನಾನು ನಿಲ್ತೀನಿ ಅಂತ ಹೇಳ್ತಾರೆ.
ತ್ರಿಕೋನ ಸ್ಪರ್ಧೆ ಆದ್ರೂ ಅಲ್ಲಿ ಪಕ್ಕಾ ಜೆಡಿಎಸ್ ಗೆ ಗೆಲುವಾಗಲು ಸಾಧ್ಯ. ಯಾಕೆಂದ್ರೆ ಅಲ್ಲಿ ಒಂದು ವಿಚಾರವನ್ನ ಇಲ್ಲಿ ನಾವು ಗಮನ ತಗೋಬೇಕು. ಚನ್ನಪಟ್ಟಣದಲ್ಲಿ 220,000 ಮತಗಳಿವೆ. ಆ ಮತಗಳಲ್ಲಿ ಮೂರೊಂದು ಪಕ್ಷದ ಅಭ್ಯರ್ಥಿಗಳ ಹತ್ರ 50,000 ಮತ ಫಿಕ್ಸ್ ಆಗಿದೆ. ಇನ್ನು ಉಳಿದಂತೆ 70,000 ಮಠದಲ್ಲಿ 25,000 ಮತಗಳನ್ನು ಯಾರು ತಗೊಳ್ತಾರೆ ಅವರಿಗೆ ಅದು ಅಂತಂದಾಗ, ಒಂದು ಕಡೆಯಿಂದ ಕಾಂಗ್ರೆಸ್ನವರು ಪ್ರಬಲ ಅಭ್ಯರ್ಥಿಯನ್ನ ಹಾಕಿ ಹಣ ಹಂಚಿದ್ರು, ಕುಮಾರಸ್ವಾಮಿ ಅವರು ಇದನ್ನ ಪ್ರತಿಷ್ಠೆಯಾಗಿ ತಗೊಂಡು ಹಳ್ಳಿಗೆ ಕುಮಾರಣ್ಣನೇ ಹೋದ್ರೆ ಅದು ಚುನಾವಣಾ ರಾಜಕೀಯ ಲೆಕ್ಕಾಚಾರ ಬದಲಾಗುತ್ತೆ, ಜೆಡಿಎಸ್ ಕೈ ಮೇಲಾಗುತ್ತೆ ಅನ್ನೋದು ಅಲ್ಲಿನ ಸ್ಥಳೀಯರ ಈಗಿನ ಗ್ರೌಂಡ್ ರಿಪೋರ್ಟ್ ಇರೋದ್ರಿಂದ ಜೆಡಿಎಸ್ ಅಭ್ಯರ್ಥಿಗೆ ಯಾವುದೇ ತೊಂದರೆ ಆಗೋದಿಲ್ಲ, ಗೆಲ್ತಾರೆ ಅಲ್ಲಿ ಅಂತ ಅನ್ನೋದು ಒಂದು ಈಗಿನ ಒಂದು ಗ್ರೌಂಡ್ ರಿಪೋರ್ಟ್ ಹೇಳುತ್ತೆ ಡಯಾನ. ಎಸ್, ಧನ್ಯವಾದಗಳು ಸ್ವಾಮಿಗೌಡ ನಿಮ್ಮೆಲ್ಲ.